ಮುಂಚೆಯಿಂದ ಅಗ್ರಿಕಲ್ಚರ್ ಮಾಡ್ಕೊತಾ ಬರ್ತಿದ್ರು. ಅಂದರೆ ಮುಂಚೆ ಎಲ್ಲ ರಾಗಿ ಮಾತ್ರ ಬೆಳೀತಾ ಇದ್ರು. ಮೇಡಮ್ ಪ್ಲ್ಯಾನಿಂಗ್ ಬಂದು ನಾವು ಮುಂಚಿತ ಏನು ಮಾಡ್ತಿದ್ವಿ, ಒಂದು ಬೇರೆಯವರು ಮನೆ ಬಾಡಿಗೆ ತೊಗೊಂಡು ಅದರಲ್ಲಿ ಬೆಳೀತಾ ಇದ್ವಿ. ಪ್ರಾಫಿಟ್ ಬಂದು ಒಂದು 2 ಥರ ಬರುತ್ತೆ. ಒಂದು ರೇಷ್ಮೆ ಸೊಪ್ಪು ಮಾರಾಟ ಮಾಡೋದ್ರಿಂದ ಬರುತ್ತೆ, ಇನ್ನೊಂದು ಓನಾಗಿ ರೇಷ್ಮೆನೇ ಬೆಳೆದ್ರೆ ಇನ್ನೂ ಜಾಸ್ತಿ ಬರುತ್ತೆ. ಈಗ ಎಲ್ಲರೂ ಬೆಳೀತಾರೆ, ಅದನ್ನು ಎಲ್ಲಿ ಮಾರಾಟ ಮಾಡಬೇಕು, ಎಷ್ಟು ಬೆಲೆಗೆ ಮಾರಾಟ ಮಾಡಬೇಕು ಅದನ್ನು ಗೊತ್ತಾಗೋದಿಲ್ಲ. ಬ್ರ್ಯಾಂಡಿಂಗ್ ಮಾಡಿಕೊಂಡು ಅದ್ರ ಮುಖಾಂತರ ನಾವೇನು ಬೆಳಿತೀವಿ ಅದನ್ನು ಡೈರೆಕ್ಟ್ ಮಾರ್ಕೆಟ್ಗೆ ಕೊಡದೆ ನಾವೇ ಓನಾಗಿ ಕಸ್ಟಮರ್ಸ್ಗೆ ಮಾರಾಟ ಮಾಡಿದಾಗ ಹೆಚ್ಚು ಆದಾಯ ಬರುತ್ತೆ. ಮೇಡಮ್ ಫ್ರೀಡಮ್ ಆ್ಯಪ್ ಬಂದು ಒಂದು ಏನಂದರೆ ಕಾನ್ಫಿಡೆನ್ಸ್. ನಮಸ್ಕಾರ, ವೆಲ್ಕಮ್ ಟು ಫ್ರೀಡಮ್ ಫಾರ್ಮಿಂಗ್ ಕನ್ನಡ ಯೂಟ್ಯೂಬ್ ಚಾನೆಲ್. ನಾನು ಚೈತ್ರ. ನೀವೇನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಸ್ನೇಹಿತರೆ, ಇವತ್ತು ನನ್ನ ಜೊತೆಗೆ ಕೋಲಾರದಿಂದ ನಾರಾಯಣ ಸ್ವಾಮಿ ಅನ್ನೋರಿದ್ದಾರೆ. ಸೊ ಇವರು ಮೂಲತಃ ಕೃಷಿ ಕುಟುಂಬದವರು. ಕಂಪ್ಲೀಟ್ ಇವರ ಕುಟುಂಬ ಕೃಷಿಯನ್ನ ಮಾಡ್ಕೊಂಡು ಬರ್ತಾ ಇದೆ. ಸೊ ರೇಷ್ಮೆ ಕೃಷಿಯನ್ನ ಮಾಡ್ತಿದ್ದಾರೆ, ಅದರ ಜೊತೆಗೆ ಕುರಿ, ಕೋಳಿ, ಮೇಕೆ ಸಾಕಾಣಿಕೆ, ಹಸು ಸಾಕಾಣಿಕೆಯನ್ನ ಕೂಡ ಮಾಡ್ತಿದ್ದಾರೆ. ಹಾಗಾದ್ರೆ ಇವರ ಕೃಷಿ ಜರ್ನಿ ಯಾವ ರೀತಿಯಾಗಿ ಸ್ಟಾರ್ಟ್ ಆಯಿತು, ಯಾವ ರೀತಿಯಾಗಿ ಪ್ಲಾನ್ ಮಾಡ್ಕೊಂಡ್ರು, ಆದಾಯ ಯಾವ ರೀತಿಯಾಗಿದೆ, ಹಾಗೆ ಫ್ರೀಡಮ್ ಆ್ಯಪ್ ಇವರ ಲೈಫಲ್ಲಿ ಯಾವ ರೀತಿಯಾಗಿ ಬದಲಾವಣೆಯನ್ನ ತಂತು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಅವರಿಂದಲೇ ಪಡ್ಕೊಳ್ಳೋಣ. ಮೊದಲನೇದಾಗಿ ಅವರನ್ನ ಕಾರ್ಯಕ್ರಮಕ್ಕೆ ವೆಲ್ಕಮ್ ಮಾಡೋಣ. ಸರ್ ನಮಸ್ತೆ. ಸರ್, ನಾನು ಹೇಳಿದೆ ನಿಮ್ಮದು ಕುಟುಂಬನೇ ಕಂಪ್ಲೀಟ್ ಕೃಷಿಯಲ್ಲಿ ತೊಡಗಿಸ್ಕೊಂಡಿದ್ದಾರೆ ಅಂತ. ಸೊ ಯಾರೆಲ್ಲ ಕೃಷಿ ಮಾಡ್ತಿದ್ದಾರೆ, ನಿಮ್ಮ ಕುಟುಂಬ ಯಾವ ರೀತಿಯಾಗಿತ್ತು, ಎಲ್ಲಿಂದ ಕೃಷಿ ಆರಂಭ ಆಯಿತು ಸರ್? ಮೇಡಮ್, ನಮ್ಮ ಹೆಸರು ನಾರಾಯಣ ಸ್ವಾಮಿ ಅಂತ. ನಾವು ಕೋಲಾರ ಚೋಡದಹಳ್ಳಿ. ಓಕೆ, ನಮ್ಮದು ಮೂಲತಃ ಕೃಷಿ ಕುಟುಂಬ. ಮುಂಚೆಯಿಂದ ಅಗ್ರಿಕಲ್ಚರ್ ಮಾಡ್ಕೊತಾ ಬರ್ತಿದ್ರು. ಅಂದರೆ ಮುಂಚೆ ಎಲ್ಲ ರಾಗಿ ಮಾತ್ರ ಬೆಳೀತಾ ಇದ್ರು. ನಮ್ಮ ಕಡೆ ಎಲ್ಲ ಒಣ ಬೇಸಾಯ, ನೀರೆಲ್ಲ ಇರಲಿಲ್ಲ. ಈಗ ಸ್ವಲ್ಪ ಇಂಪ್ರೂವ್ಮೆಂಟ್ ಆದಮೇಲೆ ಈಗ ರೇಷ್ಮೆ ಬೆಳೀತಾ ಇದ್ದೀವಿ. ಅದ್ರ ಜೊತೆಗೆ ಹಸು ಸಾಕ್ತಾ ಇದ್ದೀವಲ್ಲ, ಅದಕ್ಕೋಸ್ಕರ ಮೇವು ಬೇಕು. ಅದಕ್ಕೋಸ್ಕರ ಇದು ಜೋಳದ ಕಡ್ಡಿ ಆ್ಯಂಡ್ ಸೀಮೆ ಹುಲ್ಲು ಇವೆಲ್ಲ ಬೆಳೀತಾ ಇದ್ದೀವಿ. ಅದ್ರ ಜೊತೆಗೆ ಉಪಕಸವಾಗಿ ಹಸು ಸಾಕಾಣಿಕೆ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ ಎಲ್ಲ ಸಿಂಪಲಾಗಿ ಸ್ವಲ್ಪ ಮಾಡ್ಕೊಂಡು ಬರ್ತಾ ಇದ್ದೀವಿ ಮೇಡಮ್. ಓಕೆ ಸರ್, ಈಗ ನೀವು ಕೃಷಿ ಮಾಡಬೇಕು ಅಂತಂದಾಗ, ಅದರಲ್ಲೂ ಕೂಡ ರೇಷ್ಮೆ ಕೃಷಿಯನ್ನು ಮಾಡ್ತೀವಿ ಅಂತಂದಾಗ ಪ್ಲಾನಿಂಗ್ ಬೇಕಾಗುತ್ತೆ. ಈಸಿಯಾಗಿ ರೇಷ್ಮೆ ಬೆಳೆದ್ಬಿಡ್ತೀವಿ ಅಂತ ಹೇಳಿದ್ರೆ ಸಾಧ್ಯ ಅಲ್ಲ. ಸೊ ನೀವು ಪ್ಲಾನಿಂಗ್ ಯಾವ ರೀತಿಯಾಗಿ ಮಾಡ್ಕೊಂಡ್ರಿ ಸರ್? ಮೇಡಮ್ ಪ್ಲ್ಯಾನಿಂಗ್ ಬಂದು ನಾವು ಮುಂಚಿತ ಏನು ಮಾಡ್ತಿದ್ವಿ, ಒಂದು ಬೇರೆಯವರು ಮನೆ ಬಾಡಿಗೆ ತೊಗೊಂಡು ಅದರಲ್ಲಿ ಬೆಳೀತಾ ಇದ್ವಿ. ಮತ್ತು ಸೊಪ್ಪು ಎಲ್ಲನೂ ಬೇರೆಯವ್ರದ್ದೇ ತೋಟದಿಂದ ತೊಗೊಂಬಂದು ಬೆಳೀತಾ ಇದ್ವಿ, ಆ ರೀತಿ ಮಾಡ್ತಾಯಿದ್ವಿ. ಬಟ್ ಈಗ ನಮ್ಮದೇ ತೋಟದಲ್ಲಿ ಸೊಪ್ಪು ಬೆಳೀತಾ ಇದ್ವಿ. ಬಟ್ ಅದನ್ನು ಯಾವ ರೀತಿ ಮಾಡಬೇಕಂದ್ರೆ, ನಮ್ಮ ಫ್ಯಾಮಿಲಿ ಯಾರಿದ್ದಾರೆ, ನಮ್ಮ ಫಾದರ್, ಮದರ್, ಬ್ರದರ್, ಇವರೆಲ್ಲನೂ ಜಾಯಿಂಟಾಗಿ ಅದನ್ನು ಮಾಡ್ಕೊತ ಬರ್ತಾಯಿದ್ದೀವಿ ಮೇಡಮ್. ಓಕೆ ಸರ್, ಈಗ ರೇಷ್ಮೆ ಕೃಷಿ ನಾನು ಸ್ಟಾರ್ಟ್ ಮಾಡ್ತೀನಿ ಅಂತಂದಾಗ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರಿ ಸರ್ ಅದಕ್ಕೆ? ಮೇಡಮ್, ಈಗ ಅದಕ್ಕೆಲ್ಲ ಕೆಲವೊಂದು ಸರ್ಕಾರದಿಂದ ಸಬ್ಸಿಡಿ ಎಲ್ಲ ಬಂದಿತ್ತು. ಹಾಗಾಗಿ ಒಂದು ಸ್ಟಾರ್ಟಿಂಗ್ ಇನ್ವೆಸ್ಟ್ಮೆಂಟ್ ಒಂದು 2 ಲ್ಯಾಕ್ವರೆಗೂ ಆಯ್ತಿಲ್ಲ, 2 to 3 ಲ್ಯಾಕ್ ಆಗಿದೆ ಎಲ್ಲ. ಓಕೆ, ಸೊ ಅದರಿಂದ ಪ್ರಾಫಿಟ್ ಯಾವ ರೀತಿಯಾಗಿ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್? ನಿಮ್ಮ ಲೈಫಲ್ಲಿ ಪ್ರಾಫಿಟ್ ಯಾವ ರೀತಿಯಾಗಿದೆ ರೇಷ್ಮೆ ಕೃಷಿಯಿಂದ? ಪ್ರಾಫಿಟ್ ಬಂದು ಒಂದು 2 ಥರ ಬರುತ್ತೆ. ಒಂದು ರೇಷ್ಮೆ ಸೊಪ್ಪು ಮಾರಾಟ ಮಾಡೋದ್ರಿಂದ ಬರುತ್ತೆ, ಇನ್ನೊಂದು ಓನಾಗಿ ರೇಷ್ಮೆನೇ ಬೆಳೆದ್ರೆ ಇನ್ನೂ ಜಾಸ್ತಿ ಬರುತ್ತೆ. ಓಕೆ, ಹಾಗಾಗಿ ಈಗ ನಮ್ಮದು ಸದ್ಯಕ್ಕೆ ನಾವು ರೇಷ್ಮೆ ಸೊಪ್ಪನ್ನು ಮಾರಾಟ ಮಾಡ್ತಾಯಿದ್ದೀವಿ. ಮುಂಚೆ ಇದರಲ್ಲಿ ಬೇರೆ ತೊಗೊಂಡು ಈಗ ಹೊಸದಾಗಿ ಒಂದು ಆಲೋಚನೆ ಬಂದಿದೆ. ನಮ್ಮದೇ ಒಂದು ನಮ್ಮ ತೋಟದಲ್ಲೇ ಜಾಗ ಇದೆ, ಅದರಲ್ಲೇ ಒಂದು ಹೊಸದಾಗಿ ಶೆಡ್ ಮಾಡಿ ರೇಷ್ಮೆ ಮನೆ ಹೌಸ್ ಮಾಡಿ ಅಲ್ಲಿ ಇದು ಮಾಡಬೇಕಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಮೇಡಮ್ ಈಗ. ಓಕೆ ಓಕೆ ಸರ್, ಈಗ ರೇಷ್ಮೆ ಕೃಷಿ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯಿತು ಸರ್? ಆಲ್ಮೋಸ್ಟ್ 3-4 ಇಯರ್ಸ್ ಆಗಿದೆ ಮೇಡಮ್ ನಾವು ಓನಾಗಿ ಸ್ಟಾರ್ಟ್ ಮಾಡಿ. ಅದಕ್ಕೂ ಮುಂಚೆ ಒಂದು 10 ಇಯರ್ಸ್ 12 ಇಯರ್ಸಿಂದನೂ ಬೇರೆ ಕಡೆಯಿಂದ ಮಾಡ್ತಿದ್ವಿ. ಓಕೆ, ಸೊ ಇನ್ನು ಫ್ರೀಡಮ್ ಆ್ಯಪ್ ಬಗ್ಗೆ ಹೆಂಗೆ ಗೊತ್ತಾಯಿತು ಸರ್ ನಿಮಗೆ? ಯಾರಿದ್ರಾದ್ರೂ ಕೇಳಿ ತಿಳ್ಕೊಂಡ್ರಾ, ಸೋಷಿಯಲ್ ಮೀಡಿಯಾದಲ್ಲ, ಆ್ಯಡ್ ಎಲ್ಲ ಹೆಂಗೆ ಗೊತ್ತಾಯಿತು? ಫ್ರೀಡಮ್ ಆ್ಯಪಿಂದಾನೇ ಕಾಲ್ ಬಂದಿತ್ತು. ಕಾಲ್ ಬಂದು ನನಗೆ ಕಂಟಿನ್ಯೂಸ್ ಆಗಿ ಫಾಲೋಅಪ್ ಮಾಡಿದರು. ನನಗೆ ಇಷ್ಟ ಆಯಿತು, ವರ್ತ್ ಅನ್ನಿಸ್ತು. ಹಂಗಾಗಿ ನಾನು ಬಿಫೋರ್ ಕೊರೋನಾ 5 ಇಯರ್ಸ್ ಸಬ್ಸ್ಕ್ರಿಪ್ಷನ್ ತೊಗೊಂಡೆ, 5000 ತೊಗೊಂಡಾಗ. ಆಮೇಲೆ ಇಂದ ವಾಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ತುಂಬ ಯೂಸ್ಫುಲ್ ಅನಿಸ್ತು. ಒಂದು ಸುಧೀರ್ ಸರ್ ಅವ್ರದ್ದು ಫಸ್ಟ್ ಏನಿದೆ, ಒಂದು ಧ್ಯಾನ ಆಗ್ಬೋದು, ಮತ್ತು ಯಾವ ರೀತಿ ಫೈನಾನ್ಷಿಯಲ್ ಫ್ರೀಡಮ್ ಬರಬೇಕು ಎಲ್ರಿಗೂ ಕೋರ್ಸಸ್ಸು, ಆಮೇಲೆ ಅಗ್ರಿಕಲ್ಚರ್ ರಿಲೇಟೆಡ್ಡು, ಬಿಸ್ನೆಸ್ ರಿಲೇಟೆಡ್ಡು, ಪ್ರತಿಯೊಂದು ಕೂಡ ನಾನು ವಾಚ್ ಮಾಡ್ತಿದ್ದೇನೆ. ಓಕೆ ಸರ್, ಈಗ ಸಬ್ಸ್ಕ್ರಿಪ್ಷನ್ ತಗೊಳ್ಬೇಕು ಅಂತಂದರೆ ನೀವು ಒಂದಷ್ಟು ರಿಸರ್ಚನ್ನು ಮಾಡಿರ್ತೀರಾ. ಡೈರೆಕ್ಟಾಗಿ ನೀವು ಸಬ್ಸ್ಕ್ರಿಪ್ಷನನ್ನು ತೊಗೊಳ್ಳೋದಿಲ್ಲ, ಅದು ಕೂಡ ನೀವು 5000 ಕೊಟ್ಟು ತಗೊಂಡ್ರಿ ಅಂತ ಹೇಳಿದ್ರಿ. ಸೊ ರಿಸರ್ಚ್ ಯಾವ ರೀತಿಯಾಗಿ ಮಾಡ್ಕೊಂಡ್ರಿ ಫ್ರೀಡಮ್ ಆ್ಯಪ್ ಬಗ್ಗೆ? ರಿಸರ್ಚ್ ಬಂದು ಆ್ಯಡ್ಸ್ ಬರ್ತಿತ್ತು.
ಮೊಬೈಲಲ್ಲಿ ಟಿ ವಿಲೆಲ್ಲ ಆ್ಯಡ್ಸ್ ಬರ್ತಿತ್ತು, ಪ್ಲಸ್ ತುಂಬ ಯೂಸ್ಫುಲ್ ಅನಿಸಿತ್ತು, ಯೂಟ್ಯೂಬಲ್ಲೆಲ್ಲ ಬರ್ತಿತ್ತು ಸಾರದಲ್ವ, ಹಂಗಾಗಿ ವಾಚ್ ಮಾಡ್ತಿದ್ವಿ, ತುಂಬ ಯೂಸ್ಫುಲ್ ಇದೆ ಅನ್ನಿಸ್ತು, ಅದಕ್ಕೋಸ್ಕರ. ಓಕೆ ಸರ್, ನೀವು ಫಸ್ಟ್ ಕೋರ್ಸ್ ಯಾವ್ದು ನೋಡಿದ್ರಿ ಸರ್? ಫಸ್ಟ್ ಕೋರ್ಸು ಸ್ಟಾರ್ಟಿಂಗು ಒಂದು ಬೇಸಿಕ್ ಕೋರ್ಸ್ ಬರುತ್ತಲ್ಲ ಮೇಡಮ್, ಒಂದು 8 hours ಏನೋ ಸಮಥಿಂಗ್ ಬರುತ್ತೆ, ಅದು ಫೈನಾನ್ಷಿಯಲ್ ಫ್ರೀಡಮ್ ಹೇಗೆ ಸಾಧಿಸಬೇಕು ಅಂತ, ಅದು ಫಸ್ಟ್ ವಾಚ್ ಮಾಡಿದ್ವಿ. ಓಕೆ ಸರ್, ಕೋರ್ಸ್ ನೋಡ್ತಾ ನೋಡ್ತಾ ಹೋದಂಗೆ ಹೆಂಗೆ ಅನಿಸ್ತು ಆ್ಯಂಡ್ ಅದನ್ನು ನಿಮ್ಮ ಕೃಷಿಯಲ್ಲಿ ನೀವು ಯಾವ ರೀತಿಯಾಗಿ ಇಂಪ್ಲಿಮೆಂಟ್ ಮಾಡ್ತಾ ಹೋಗಿ? ಆ ಕೃಷಿಯಲ್ಲಿ ಅಂದರೆ ಒಂದೇ ಬೆಳೆ ಮೇಲೆ ಇದಾಗಬಾರ್ದು, ಇಟ್ಸ್ ಮಲ್ಟಿಪಲ್. ಒಂದೇನಾದರೂ ಈಗ ಹೇಳ್ದಂಗೆ ಬರೀ ಒಂದ್ರ ಮೇಲೆ ಅವಲಂಬಿತ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ. ಅದ್ರ ಜೊತೆಗೆ ಈ ಒಂದು ಈ ರೀತಿ ಉಪಕಸಬ ಆಗಲಿ ಅಥವಾ ಈ ಒಂದು ಏನು ಬೇರೆ ಬೇರೆ ಹಣ್ಣು ಮರಗಳು ಬರ್ತವೆ, ಅಂದರೆ ತೆಂಗು ಆಗ್ಬೋದು, ನೇರಳೆ ಆಗ್ಬೋದು, ಓಕೆ, ಹಲಸ ಆಗ್ಬೋದು, ಮಾವು ಆಗ್ಬೋದು, ಈ ರೀತಿ ಬೇರೆ ಬೇರೆಯೇ ಸ್ವಲ್ಪ ಬೆಳೆಗಳು. ಮತ್ತು ಅದ್ರ ಜೊತೆಗೆ ಈ ಒಂದು ಹಸುಗಳಿಗೆ ಮೇವು ಆಗ್ಬೋದು, ಏನಾದರೂ ಜೋಳ ಆಗ್ಬೋದು, ಈ ರೀತಿ ಬೆಳ್ಕೊತಾ ಬಂದಿದ್ವಿ. ತುಂಬ ಚೆನ್ನಾಗಿ ಇದೆ ಮೇಡಮ್. ಓಕೆ ಸರ್, ಈಗ ನೀವು ರೇಷ್ಮೆ ಕೃಷಿಯನ್ನು ಮಾಡ್ತಿದ್ದೀರಿ ಅಂತ ಹೇಳಿದ್ರೆ ಅದರ ಜೊತೆಗೆ ಉಪಕಸುಬಾಗಿ ಈ ಥರ ಒಂದು ಕೃಷಿಯನ್ನು ಮಾಡ್ತಾ ಇದ್ರಿ, ಅಂದರೆ ಕೋಳಿ ಸಾಕಾಣಿಕೆ ಆಗಿರ್ಬೋದು, ಕುರಿ ಹಸು ಸಾಕಾಣಿಕೆ ಮಾಡ್ತಾ ಇದ್ರಿ ಅಂತ. ಸೊ ಟೋಟಲ್ ಆಗಿ ನೀವು ಯಾವ ರೀತಿಯಾಗಿ ಮ್ಯಾನೇಜ್ ಮಾಡ್ತೀರಾ ಸರ್? ಯಾಕಂದರೆ ಕೃಷಿ ಅಂತ ಬಂದಾಗ ಯಾರಾದರೂ ಒಂದು ಬೆಳೆಯನ್ನು ಬೆಳೀತಾರೆ. ಸೊ ನಾವು ವರ್ಕ್ಶಾಪಲ್ಲೇ ಸರ್ ಹೇಳಿದ್ರು, ಕೇವಲ ಒಂದು ಬೆಳೆಯನ್ನು ಬೆಳೆದ್ರೆ ಸಾಲದು. ಸೊ ಒಂದು ಬೆಳೆಯನ್ನು ಬೆಳೀತಾರೆ, ಅದರ ಜೊತೆಗೆ ಬೇರೆ ಏನೋ ಕೆಲಸ ಮಾಡ್ಕೊಂಡಿರ್ತಾರೆ, ಮ್ಯಾನೇಜ್ ಮಾಡೋದಕ್ಕಾಗಲ್ಲ ಅಂತ ಹೇಳ್ತಾರೆ. ಸೊ ಅಂಥವ್ರಿಗೆ ಏನು ಹೇಳ್ತೀರಾ, ನೀವು ಯಾವ ರೀತಿಯಾಗಿ ಮ್ಯಾನೇಜ್ ಮಾಡ್ತೀರಾ? ಮೇಡಮ್, ಆ್ಯಕ್ಚುಲಿ ಇದರಲ್ಲಿ ನಮ್ಮ ಕುಟುಂಬದ ಪಾತ್ರ ತುಂಬ ಮುಖ್ಯವಾದದ್ದು. ಓಕೆ, ನಮ್ಮ ತಂದೆ ತಾಯಿ, ನನ್ನ ತಮ್ಮ ಹೆಂಡತಿ ಇವರೆಲ್ಲನೂ ಫುಲ್ಲು ಇದು ಮಾಡ್ತಾರೆ. ನಾನು ಆ್ಯಕ್ಚುಲಿ ಒಂದು ಬೆಂಗಳೂರಲ್ಲೇ ನಾನು ಈಗ ಪ್ರೆಸೆಂಟ್ ವರ್ಕ್ ಮಾಡ್ತಾಯಿದ್ದೀನಿ, ಬಟ್ ನಾನು ವೀಕೆಂಡ್ಸಲ್ಲಿ ಹೋಗಿ ನಾನು ಅಲ್ಲಿ ಇದು ಮಾಡ್ತೀನಿ. ಓಕೆ, ಅವ್ರಿಗೇನು ಬೇಕು ಗೈಡೆನ್ಸ್ ಮಾಡೋದು, ಸಪೋರ್ಟ್ ಮಾಡೋದು ನಾನು ಮಾಡ್ತೀನಿ. ಇವತ್ತು ಕೂಡ ನಮ್ಮ ತಂದೆಯವ್ರಿಗೆ ಇನ್ವೈಟ್ ಮಾಡಿದ್ದೆ, ಅವ್ರೇನೋ ತುಂಬ ಎಮರ್ಜೆನ್ಸಿ ಇದ್ದಿದ್ದರಿಂದ ಬರಲಿಲ್ಲ. ಅವ್ರು ಬಂದಿದ್ದರೆ ತುಂಬ ಚೆನ್ನಾಗಿತ್ತು, ಖುಷಿ ಪಟ್ಟಿರ್ತಾ ಇದ್ದು. ಓಕೆ, ಸೊ ಇವತ್ತಿನ ವರ್ಕ್ಶಾಪ್ ಹೇಗೆ ಅನಿಸ್ತು ಸರ್? ಯಾಕಂದರೆ ಕೃಷಿ ಮಾಡಿದ್ರೆ ಸಾಲದು, ಕೃಷಿ ಉದ್ಯಮಿ ಆಗಬೇಕು ಅಂತ ಹೇಳ್ತಾರೆ. ಸೊ ನೀವು ಒಂದು ಎಕ್ಸ್ಪೆಕ್ಟೇಷನಲ್ಲಿ ಬಂದಿರ್ತೀರಾ, ಸೊ ಈ ಒಂದು ಮಾಹಿತಿ ನನಗೆ ಬೇಕು, ಈ ಒಂದು ಕ್ಲಾರಿಟಿ ಬೇಕು ನನಗೆ ಅಂತ. ಈ ವರ್ಕ್ಶಾಪಿಂದ ನಿಮ್ಗೆ ಅದು ಸಿಗ್ತಾ ಅಂತ? ಹೌದು ಮೇಡಮ್. ಅದಕ್ಕೋಸ್ಕರ ಅಂತಂದರೆ ಈಗ ಎಲ್ಲರೂ ಬೆಳೆ ಬೆಳೀತಾರೆ, ಅದನ್ನು ಎಲ್ಲಿ ಮಾರಾಟ ಮಾಡಬೇಕು, ಎಷ್ಟು ಬೆಲೆಗೆ ಮಾರಾಟ ಮಾಡಬೇಕು ಅದನ್ನು ಗೊತ್ತಾಗೋದಿಲ್ಲ. ಓಕೆ, ಹಂಗಾಗಿ ಅವ್ರದ್ದೇ ಆದಂಥ ಒಂದು ಬ್ರ್ಯಾಂಡಿಂಗ್ ನೇಮ್ ಕ್ರಿಯೇಟ್ ಮಾಡಿಕೊಂಡು ಅವರೇ ಓನಾಗಿ ಡೈರೆಕ್ಟ್ ಕಸ್ಟಮರ್ಸ್ಗೆ ಮಾರಾಟ ಮಾಡಿದರೆ, ಮಧ್ಯದಲ್ಲಿ ಯಾವುದೇ ರೀತಿ ದಲ್ಲಾಳಿಗಳಿಲ್ಲದೆ, ಏನೋ ಅವ್ರಿಗೆ ಖರ್ಚು ಇಲ್ಲದೆ ಉತ್ತಮ ಆದಾಯ ಬರ್ತೀವಿ. ಒಂದು ರೈತರಿಗೂ ಒಳ್ಳೆಯದಾಗುತ್ತೆ, ಗ್ರಾಹಕರಿಗೂ ಒಳ್ಳೆಯದಾಗುತ್ತೆ. ಓಕೆ, ಅದಕ್ಕೋಸ್ಕರ ಆ್ಯಸ್ ಎನ್ ಎಂಟರ್ಪ್ರಿನರ್ಶಿಪ್ಪು ತುಂಬ ಒಳ್ಳೆಯದು, ಲಾಭದಾಯಕ ಆಗುತ್ತೆ. ಅದು ಇಂಪ್ಲಿಮೆಂಟ್ ಆಗಬೇಕು, ಅದನ್ನು ಎಲ್ಲರೂ ಕೂಡ ಅನುಸರಿಸಿದ್ರೆ ತುಂಬ ಒಳ್ಳೆಯದು. ಓಕೆ ಸರ್, ಕೃಷಿ ಮಾಡೋ ಮುಂಚೆ ನೀವೇನು ಮಾಡ್ಕೊಂಡಿದ್ರಿ ಸರ್? ಮೇಡಮ್, ನಾವು ಆ್ಯಸ್ ಎನ್ ಚೈಲ್ಡ್ಹುಡ್ಡಿಂದ ನಾವು ಕೃಷಿ ಫ್ಯಾಮಿಲಿನೇ ಬಂದಿರೋದು. ಅದಾದಮೇಲೆ ನಮ್ಮದು ಎಲ್ಲ ಹೈಯರ್ ಎಜುಕೇಷನು ಮತ್ತು ಬೇರೆ ಕಡೆ ಜಾಬ್ ಈ ಥರ ಎಲ್ಲ ಹೋಗಿದ್ವಿ. ಮತ್ತು ಇವಾಗಲೂ ಕೂಡ ಜಾಬ್ ಮಾಡ್ತಾಯಿದ್ವಿ, ಆದರೂ ಕೂಡ ಊರ ಕಡೆ ಜಮೀನಿದೆ, ಕೃಷಿ ಇರೋದ್ರಿಂದ ಅಲ್ಲಿಗೆ ನಾವು ಸಪೋರ್ಟ್ ಮಾಡ್ತೀವಿ. ಓಕೆ, ನಾವು ಕೂಡ ಹೋಗಿ ನೋಡ್ಕೊಂಬರ್ತೀವಿ, ವಿಸಿಟ್ ಮಾಡ್ತೀವಿ, ಏನೇನು ಇಂಪ್ಲಿಮೆಂಟ್ ಮಾಡಬೇಕೆಲ್ಲ ಹೇಳ್ತೀವಿ. ಹಂಗಾಗಿ ಆಸ್ ಅ ಫುಲ್ ಫ್ಯಾಮಿಲಿ ಕೃಷಿ ಇರೋದ್ರಿಂದ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ದೀವಿ. ಈಗ ಇನ್ ಫ್ಯೂಚರಲ್ಲಿ ಇನ್ನೂ ದೊಡ್ಡ ಮಟ್ಟದ ಮಾಡಬೇಕು, ಇನ್ನೂ ಹೆಚ್ಚು ಮಾಡಬೇಕಂತ ಅನ್ಕೊತಾ ಇದ್ದೀವಿ. ಓಕೆ ಸರ್, ಈಗ ಕೃಷಿ ಬಿಟ್ಟು ಪ್ರೆಸೆಂಟ್ ನೀವು ಏನು ವರ್ಕ್ ಮಾಡ್ತಾ ಇದ್ದೀವಿ? ಮೇಡಮ್, ಪ್ರೆಸೆಂಟ್ ಬಂದು ನಾನು HDFC ಲೈಫ್ ಇನ್ಶೂರೆನ್ಸಲ್ಲಿ ಆಸ್ ಎ ಡೆವಲಪ್ಮೆಂಟ್ ಮ್ಯಾನೇಜರಾಗಿ ವರ್ಕ್ ಮಾಡ್ತೀನಿ, ಇಲ್ಲಿ ಬೆಂಗಳೂರು MG ರೋಡಲ್ಲಿ. ಓಕೆ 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 ಸರ್, ಈಗ ನೀವು ಫ್ರೀಡಮ್ ಆ್ಯಪನ್ನು ಸಬ್ಸ್ಕ್ರೈಬ್ ಮಾಡಿದ್ರಿ, ಕೋರ್ಸನ್ನು ನೋಡಿದ್ರಿ ಆ್ಯಂಡ್ ನಿಮ್ಮ ಒಂದು ಕೃಷಿಯಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರಿ. ಸೊ ಒಂದು ಫ್ಯೂಚರ್ ಪ್ಲ್ಯಾನ್ ಇರುತ್ತೆ ನಿಮಗೆ, ಈ ರೀತಿಯಾಗಿ ನಾನು ಕೃಷಿಯನ್ನು ಇನ್ನಷ್ಟು ಇಂಪ್ಲಿಮೆಂಟ್ ಮಾಡಬೇಕು ಅಥವಾ ಹೊಸ ಕೃಷಿ ಏನೋ ಒಂದು ಮಾಡಬೇಕು, ಹೊಸ ಬೆಳೆ ಏನೋ ಬೆಳಿಬೇಕು ಅಂತ, ಆ ಥರ ಏನಾದರೂ ಫ್ಯೂಚರ್ ಪ್ಲ್ಯಾನ್ ಇದೆಯಾ ಸರ್? ಹೌದು ಮೇಡಮ್, ನಾನು ಲಾಸ್ಟ್ ಟೈಮು ಮೀನುಗಾರಿಕೆ ಉತ್ಪಾದಕರ ಸಮಾವೇಶ ಆಯ್ತಲ್ವಾ ಅರಮನೆ ಮೈದಾನದಲ್ಲಿ, ಅಲ್ಲಿ ಕೂಡ ಅಟೆಂಡ್ ಮಾಡಿದ್ದೆ ಫುಲ್ ಡೇ. ಒಂದು ಮೀನು ಸಾಕಾಣಿಕೆ ಆಗ್ಬೋದು, ಅದ್ರ ಜೊತೆಗೆ ಈ ಒಂದು ರೇಷ್ಮೆ ಸಾಕಾಣಿಕೆ, ಅದ್ರ ಜೊತೆಗೆ ಇನ್ನೂ ಬೇರೆ ಬೇರೆ ಆ್ಯಸ್ ಎನ್ ಮಲ್ಟಿಪಲ್ ಆ್ಯಸ್ ಎನ್ ಹೇಳಿದ್ರು. ಈಗ ಆ್ಯಸ್ ಎ ಡೈಲಿ ಇನ್ಕಮ್ ಬರೋವಂಥದ್ದು, ವೀಕ್ಲಿ ಇನ್ಕಮ್ ಬರೋವಂಥದ್ದು, ಮಂತ್ಲಿ, 6 months, ಇಯರ್ಲಿ, ಈ ಥರ. ಅಂದರೆ ಈ ಒಂದು ನಮಗೆ ಯಾವ ರೀತಿ ಅಂದರೆ ಒಂದೇ ಸೋರ್ಸ್ ಮೇಲೆ ನಾವು ಡಿಪೆಂಡ್ ಆಗಬಾರ್ದು. ಒಂದು ಸಾರು ಹೇಳಿದಿರೋ ಡೈಲಿ ಇನ್ಕಮ್ ಬರೋದು, ವೀಕ್ಲಿ ಇನ್ಕಮ್ ಅಂದರೆ ಡೈಲಿ ಅಂದರೆ ಒಂದು ಹಾಲು ಆಗ್ಬೋದು, ಮತ್ತು ಈ ಒಂದು ಮೊಟ್ಟೆ ಆಗ್ಬೋದು. ಓಕೆ, ಆ ಥರ. ಈ ಒಂದು ವೀಕ್ಲಿ ಅಂತಂದರೆ ಸ್ವಲ್ಪ ಈ ಕೋಳಿ ಮಾಂಸ ಆಗ್ಬೋದು, ಇಲ್ಲ ಬೇರೆ ಥರದ್ದು. ಅದ್ರ ಜೊತೆಗೆ ಈ ಒಂದು ದೊಡ್ಡ ದೊಡ್ಡ ಮರಗಳು,
ಬೆಳೆಸಿಬಿಟ್ಬಿಟ್ರೆ ಅದು ಒಂದು ಫ್ಯೂಚರಲ್ಲಿ ತುಂಬ ಯೂಸ್ಫುಲ್ ಆಗುತ್ತೆ. ಅದ್ರ ಜೊತೆಗೆ ಈ ಥರ ಹಣ್ಣು ಗಿಡಗಳು ಇವೆಲ್ಲ ಬೆಳೆದರೆ ತುಂಬ ಯೂಸ್ಫುಲ್ ಆಗುತ್ತೆ. ಓಕೆ ಸರ್, ಇವತ್ತೀಗ ಕೃಷಿ ಉದ್ಯಮಿ ಹೇಗಾಗಬೇಕು ಅಂತ ಸರ್ ಒಂದು ಐಡಿಯಾ ಕೊಟ್ಟಿರ್ತಾರೆ. ಸೊ ನೀವೀಗ ಯಾವ ಯೋಚನೆಯಲ್ಲಿದ್ದೀರಿ ಸರ್? ಅಂದರೆ ನೀವಿನ್ನು ಇಂಪ್ಲಿಮೆಂಟ್ ಮಾಡ್ತೀರಾ, ಪ್ಲಾನಿಂಗ್ ಮಾಡ್ತೀರಾ? ಸೊ ನೀವು ಒಂದು ಯಾವ ರೀತಿಯಾಗಿ ಉದ್ಯಮಿ ಆಗಬೇಕು ಅಂತ ಅಂದ್ಕೊಂಡಿದ್ದೀರಿ ಸರ್? ಅದೇ ಮೇಡಮ್, ಸಾರು ಹೇಳ್ದಂಗೆ ಒಂದು ಬ್ರ್ಯಾಂಡಿಂಗ್ ಅಂತ ಮಾಡ್ಕೋಬೇಕಾಗುತ್ತೆ. ಓಕೆ, ನೇಮ್ ಬ್ರ್ಯಾಂಡಿಂಗ್ ಮಾಡಿಕೊಂಡು ಅದ್ರ ಮುಖಾಂತರ ನಾವು ಏನು ಬೆಳಿತೀವಿ ಅದನ್ನು ಡೈರೆಕ್ಟ್ ಮಾರ್ಕೆಟ್ಗೆ ಕೊಡದೆ ನಾವೇ ಓನಾಗಿ ಕಸ್ಟಮರ್ಸ್ಗೆ ಮಾರಾಟ ಮಾಡಿದಾಗ ಹೆಚ್ಚು ಆದಾಯ ಬರುತ್ತೆ. ಓಕೆ, ಅದು ತುಂಬ ಒಳ್ಳೆಯದು. ಆಸ್ ಎ ಬ್ರ್ಯಾಂಡಿಂಗ್ ಆಗುತ್ತೆ, ಕಸ್ಟಮರ್ಸ್ಗೂ ಒಂದು ಕಡಿಮೆ ಬೆಲೆಗೂ ಸಿಕ್ಕರೂ ಅವ್ರಿಗೂ ಇದಾಗುತ್ತೆ, ಏನು ಲಾಸ್ ಆಗೋದಿಲ್ಲ. ನಮಗೂ ಕೂಡ ಡೈರೆಕ್ಟ್ ಕಸ್ಟಮರ್ಗೆ ಕೊಟ್ಟಿರೋದ್ರಿಂದ ಇದಾಗುತ್ತೆ. ಸರ್, ಈಗ ಒಟ್ಟಾರೆಯಾಗಿ ನೀವು ಅಷ್ಟೊಂದು ಕೃಷಿಯನ್ನು ಮಾಡ್ತಿದ್ರೆ, ಸೊ ಟೋಟಲ್ ಆಗಿ ನಿಮ್ಮ ಮಂತ್ಲಿ ಆದಾಯ ಎಷ್ಟು ಅಂತ ಕೇಳ್ಬೋದಾ ಸರ್? ಮೇಡಮ್, ನಮ್ಮದು ಮಂತ್ಲಿ ಬಂದು ಈಗ ಪ್ರೆಸೆಂಟ್ ಇರೋದು ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ಇರೋದ್ರಿಂದ ನಮ್ಮದು ಎಲ್ಲನೂ ಒಂದು ಸಣ್ಣ ಪ್ರಮಾಣದಲ್ಲಿರೋದ್ರಿಂದ ಎಲ್ಲನೂ ಒಂದು ಈಗ ಪ್ರೆಸೆಂಟ್ ಬಂದು ಒಂದು 50,000 ಸಮಥಿಂಗ್ ಬರ್ತಾ ಇದೆ ಈಗ. ಓಕೆ, ಅದನ್ನ ಫ್ಯೂಚರಲ್ಲಿ ಪರ್ ಮಂತ್ 1 lakh ಬರಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸರ್, ಕೊನೆಯದಾಗಿ ಫ್ರೀಡಮ್ ಆ್ಯಪ್ ನಿಮ್ಮ ಲೈಫಲ್ಲಿ ಯಾವ ರೀತಿಯಾಗಿ ಚೇಂಜಸ್ ಅನ್ನ ತಂತು ಆ್ಯಂಡ್ ವೀಕ್ಷಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್? ಮೇಡಮ್, ಫ್ರೀಡಮ್ ಆ್ಯಪ್ ಬಂದು ಒಂದು ಏನಂದರೆ ಕಾನ್ಫಿಡೆನ್ಸ್, ಓಕೆ, ನಂಬಿಕೆ, ಕಾನ್ಫಿಡೆನ್ಸು. ಏನೇ ಒಂದು ಯೋಚನೆಯಲ್ಲಿದ್ದರೂ, ಏನೇ ಒಂದು ಸ್ಟ್ರೈನಲ್ಲಿದ್ದರೂ ಕೂಡ ಇದು ವಾಚ್ ಮಾಡಿದರೆ ಇನ್ನೂ ವಾಚ್ ಮಾಡ್ತಾನೆ ಇರಬೇಕನ್ನತ್ತೆ ಒಂದು ಮೋಟಿವೇಶನ್ ಸಿಗುತ್ತೆ. ಓಕೆ, ಅದ್ರ ಜೊತೆಗೆ ನಾವು ಕೂಡ ತಿಳ್ಕೊಂಡಂಗೆ ಆಗುತ್ತೆ, ತುಂಬ ವಿಷಯಗಳು ಗೊತ್ತಿರೋದಿಲ್ಲ ತಿಳ್ಕೊಂಡಂಗೆ ಆಗುತ್ತೆ. ಅದನ್ನು ನಾವು ಇಂಪ್ಲಿಮೆಂಟ್ ಮಾಡ್ಕೊತ ಹೋದರೆ ನಮ್ಮ ಲೈಫಲ್ಲೂ ನಾವು ಕೂಡ ಇಂಪ್ರೂವ್ ಆಗ್ತೀವಿ. ಓಕೆ ಸರ್, ನಿಮ್ಮ ಜೊತೆ ಮಾತನಾಡಿ ತುಂಬ ಖುಷಿ ಆಯಿತು. ಸೊ ನಿಮ್ಮ ಈ ಒಂದು ಕೃಷಿ ಜರ್ನಿ ಇನ್ನಷ್ಟು ಮುಂದಕ್ಕೆ ಸಾಗಲಿ, ಸೊ ಇನ್ನಷ್ಟು ಒಳ್ಳೆ ಆದಾಯವನ್ನು ಗಳಿಸಿ, ಹಾಗೆ ಕೃಷಿ ಉದ್ಯಮಿಗೆ ನೀವು ಆಗಲಿ ಅಂತ ನಾವು ಫ್ರೀಡಮ್ ಆ್ಯಪ್ ಕಡೆಯಿಂದ ಕೇಳ್ಕೊಳ್ತೀವಿ. ಥ್ಯಾಂಕ್ ಯು ಸೋ ಮಚ್. ನಮಸ್ತೆ, ಥ್ಯಾಂಕ್ ಯು. ಸೊ ನೋಡಿದ್ರಲ್ವಾ ಸ್ನೇಹಿತರೆ, ನಾರಾಯಣ ಸ್ವಾಮಿಯವರು ರೇಷ್ಮೆ ಕೃಷಿಯನ್ನ ಯಾವ ರೀತಿಯಾಗಿ ಸ್ಟಾರ್ಟ್ ಮಾಡಿದ್ರು, ಅದರಲ್ಲಿ ಎಷ್ಟು ಆದಾಯವನ್ನ ಗಳಿಸ್ತಿದ್ದಾರೆ, ಅದರ ಜೊತೆಗೆ ಉಪಕಸುಬನ್ನ ಯಾವ ರೀತಿಯಾಗಿ ಮ್ಯಾನೇಜ್ ಮಾಡ್ತಿದ್ದಾರೆ, ಅದರಿಂದ ಎಷ್ಟು ಆದಾಯವನ್ನ ಗಳಿಸ್ತಿದ್ದಾರೆ, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಟ್ಟರು. ಅಷ್ಟೇ ಅಲ್ಲದೆ ಇವತ್ತಿನ ಒಂದು ವರ್ಕ್ಶಾಪ್ ಅಂದ್ರೆ ಕೃಷಿಕನಾದ್ರೆ ಸಾಲದು, ಕೃಷಿ ಉದ್ಯಮಿ ಆಗಬೇಕು, ಅದು ಹೇಗೆ ಆಗೋದು ಅನ್ನುವಂಥ ವರ್ಕ್ಶಾಪ್ ಇಂದ ಅವರು ಯಾವ ರೀತಿಯಾಗಿ ಒಂದು ಫೀಡ್ಬ್ಯಾಕ್ ಅನ್ನ ತಗೊಂಡ್ರು, ಯಾವ ರೀತಿಯಾಗಿ ಮುಂದೆ ಅವರ ಲೈಫಲ್ಲಿ ಅದನ್ನ ಇಂಪ್ಲಿಮೆಂಟ್ ಮಾಡಬೇಕು, ಕೃಷಿ ಉದ್ಯಮಿ ಹೇಗೆ ಆಗಬೇಕು ಅನ್ನುವಂಥ ಈಗಲೇ ಅವರು ಪ್ಲಾನಿಂಗ್ ಮಾಡ್ಕೊಳ್ತಿದ್ದಾರೆ. ಸೊ ನೀವು ಕೂಡ ಕೃಷಿ ಉದ್ಯಮಿ ಆಗಬೇಕು, ಕೃಷಿ ಸ್ಟಾರ್ಟ್ ಮಾಡಬೇಕು ಅಂತ ಇದ್ರೆ ಈಗಲೇ ಫ್ರೀಡಮ್ ಆ್ಯಪ್ ಅನ್ನ ಡೌನ್ಲೋಡ್ ಮಾಡಿ. ಅಲ್ಲಿ 1000ಕ್ಕೂ ಹೆಚ್ಚು ಕೋರ್ಸ್ ಇದೆ, ಈಸಿಯಾಗಿ ಕೃಷಿ ಐಡಿಯಾಸ್ಗಳು ನಿಮಗೆ ಸಿಗುತ್ತೆ. ಸೊ ಮತ್ತೆ ಆಗ್ತಡ, ಈಗಲೇ ಫ್ರೀಡಮ್ ಆ್ಯಪ್ ಅನ್ನ ಡೌನ್ಲೋಡ್ ಮಾಡಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೊಬ್ಬ ಕೃಷಿಕನ ಜೊತೆ, ಮತ್ತೊಂದು ಕೃಷಿ ಐಡಿಯಾ ಜೊತೆ ನಾನು ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.